ರೌಡಿ ಸಾಮ್ರಾಜ್ಯವನ್ನೇ ಸೆದೆಬಡಿಯಬೇಕೆಂದು ಪಣ ತೊಟ್ಟು ನಿಂತಿದ್ದಾನೆ ರೊಚ್ಚಿಗೆದ್ದ ಈ ರಾಯಣ್ಣ. ಭೂಗತ ಲೋಕದ ದೊರೆ ನಾನಾಗಬೇಕೆಂದು ಸೇಡಿನ ಕ್ರಾಂತಿಯಲ್ಲಿ ಸೊಕ್ಕಿನ ಶ್ರೀಮಂತರಿಗೆ ನಾ ಕಾಡಿಂಗ ಸರ್ಪವಾಗಿ ಕಚ್ಚಿ ರೌಡಿಗಳ ರಾಜನಾಗಿ ಇಂದು 16 ರಾಜಕಾರಣಿಗಳನ್ನು ನನ್ನ ಕಾಲಡಿಯಲ್ಲಿ ಮೆಟ್ಟಿ ತುಳಿದು ಪುಂಡ ಪುರುಷರ ಕಂಡನಾಗಿ ನಿಂತಿದ್ದಾನೆ ಈ ರಾಯಣ್ಣ. ನನಗೆ ಎದುರಾದ ಕುನ್ನಿಗಳನ್ನು ನರಕಕ್ಕೆ ಕಳಿಸಲು ಆದರೆ ನನ್ನ ತಂದೆ ತಾಯಿ ದೇವರಂತ ಮನುಷ್ಯರು ಯಾರಿಗೆ ಅನ್ಯಾಯ ಮಾಡಿದವರಲ್ಲ. ಆದರೆ ನನ್ನ ತಂದೆ ತಾಯಿಗಳಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ದೆವು. 8 ವರ್ಷದವರೆಗೆ ನನ್ನ ತಂದೆ ತಾಯಿ ನಾವಿಬ್ಬರು ಹಾಲು ಜೇನಿನಂತೆ ಇದ್ದೆವು. ಇಂಥ ಸಂದರ್ಭದಲ್ಲಿ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನಮ್ಮ ವಂಶವನ್ನೇ ಸರ್ವನಾಶ ಮಾಡದು ಕ್ರೂರ ಯಾರನೆಂದು ಕಂಡುಹಿಡಿಯಬೇಕೆಂದು 17 ವರ್ಷದಿಂದ ಹೊಂಚು ಹಾಕುತ್ತಿರುವೆ. ನನ್ನ ತಂದೆ ತಾಯಿ ನನ್ನ ಸಹೋದರ ಬೆಂಕಿಯಲ್ಲಿ ಸುಟ್ಟ ಪ್ರಾಣ ಬಿಟ್ಟಂತೆ ಅವರ ತಂದೆ ತಾಯಿ ಪ್ರಾಣ ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ಸೊಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ ರಾಯಣ್ಣನೇ ಅಲ್ಲ. ಹತ್ತಾರು ವರ್ಷಗಳ ಹಿಂದೆ ಕೊಲೆ ಸುಲಿಗೆ ಕಳ್ಳತನ ಮಾಡಿ ಕಂಡವರ ರಕ್ತ ಹೀರುತ್ತಿದ್ದೆ ಈ ಚಕ್ರವರ್ತಿ. ನನ್ನ ಬಲಗೈ ಬಂಟನಾದ ರಾಯಣ್ಣನಿಂದಲೇ ಇಂದು ನಾ ಕೋಟ್ಯಾಧೀಶ್ವರ. ನನಗೆದರಾಗಿ ನನ್ನ ಶ್ರೀಮಂತಿಕೆ ಸರಿಸಾಟಿಯಾಗಿ ನಿಲ್ಲುವ ಕುನ್ನಿಗಳು ಯಾರೂ ಇಲ್ಲ ಈ ಸುತ್ತು 10 ಹಳ್ಳಿಯಲ್ಲಿ. ಇಂದು ಆ ನಾಗೇಗೌಡನ ತಂಗಿ ನಾಗರತ್ನ ನನ್ನ ಕಾಮಕ್ಕೆ ತುತ್ತಾಗಲೇಬೇಕು. ಓಹೋ, ಪಕ್ಕ ಬಲಿತ ಹಕ್ಕಿಯಂತೆ ಗರಿಬಿಚ್ಚಿ ತನ್ನ ಮನಸ್ಸಿಚ್ಛೆಯಂತೆ ಹಾರಾಡುತ್ತಾ ಆ ನಾಗರತ್ನ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ನಿಲ್ಲು ನಾಗರತ್ನ,
ನಿಲ್ಲು. ಯಾರು? ನಾನೇ ನಿಮ್ಮಣ್ಣನ ಸ್ನೇಹಿತ ಚತುರ ಚಕ್ರವರ್ತಿ. ಇರಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ ಹುಟ್ಟುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಅಣ್ಣನ ಆಶ್ರಯದಲ್ಲಿ ಅರಗಿಣಿಯಂತೆ ಬೆಳೆದು ಜೋಡಿಲ್ಲದ ಗಾಡಿಯಂತೆ ಒಂಟಿ ಬಾಳು ಸಾಗಿಸುತ್ತಿರುವ ನಿನ್ನ ಬಾಳಿಗೆ ಬೆಳಕಾಗಬೇಕೆಂದು ನೆನೆಸಿದೆ. ನಿನ್ನ ಬೆಳಕಿನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ. ಹೊರಟು ಹೋಗಲು ಬಂದಿಲ್ಲ ನಾಗರತ್ನ. ಹರೆಯದ ಯೌವನದಿಂದ ತುಂಬಿ ತುಳುಕುತ್ತಿರುವ ನಿನ್ನ ದೇಹ ಸುಖ ಸವಿದು ರಸ ನಿಂತಿರುವ ಈ ನಿನ್ನ ಗಲ್ಲಕ್ಕೆ ಮುತ್ತಿಟ್ಟು ನನ್ನ ಆಸೆ ಆಕಾಶಗಳನ್ನು ಈಡೇರಿಸಿಕೊಳ್ಳ ಬಂದಿರುವೆ. ಮೋಚ ಬಾಯ್ನ, ನೀ ಹೀಗೆ ಹುಚ್ಚು ನಾಯಿ ಹಾಗೆ ಹಾರಾಡಿದ್ದಾದ್ರೆ ಈ ನಿನ್ನ ಮೈ ಚರ್ಮವನ್ನು ಸುರಿಸಿ ನನ್ನ ಪಾದರಕ್ಷೆಯನ್ನು ಮಾಡಿಕೊಳ್ಳಬೇಕಾದಿತ್ತು. ನನ್ನ ಮೈ ಚರ್ಮವನ್ನು ಸುಲಿದು ನಿನ್ನ ಪಾದ ರಕ್ಷಣೆ ಮಾಡಿಸ್ತು ಮುಂದನಿದ್ದಾನೆ ಆ ನಿನ್ನಣ್ಣ. ಬಡವರ ರಕ್ತವನ್ನು ಕುಡಿದು ಬಡವರ ಆಸ್ತಿಯನ್ನು ಕಸಿದುಕೊಂಡು ಶ್ರೀಮಂತಿಕೆ ಸಿಂಹಾಸನದಲ್ಲಿ ಮೇಲೆ ಮೆರೆಯುತ್ತಿರುವ ಆ ನಿನ್ನೊಬ್ಬ ಹೇಡಿ ಗಂಡಸು ನಿಮ್ಮಣ್ಣ ಚಿಕ್ಕವನಾಗಿರುವಾಗ ನನ್ನ ತಂದೆ ತಾಯಿಯನ್ನು ಕೊಂದು ನನ್ನ ಆಸ್ತಿ ಎತ್ತಿ ಹಾಕಿ ದಕ್ಕಿಸಿಕೊಂಡಿದ್ದಾನೆ ಆ ನಿನ್ನಣ್ಣ. ನರ ನರ ಸತ್ತ ಪುಂಡ ಗಂಡಸು. ದೂರ ನಿಂತು ಮಾತನಾಡೋದನ್ನ ಮೊದಲು ಕಲಿ. ನೋಡು, ನಿನ್ನಂತವನ ಜೊತೆಗೆ ಸರಸ ಸಲ್ಲಾಪ ಆಡಲು ನಾನೇನು ತಿರುಕನ ತಂಗಿ ಅಲ್ಲ, ಈ ಊರಿನ ಅಗರ್ಭ ಶ್ರೀಮಂತನ ತಂಗಿ ನಾನು ಎಂಬುದನ್ನು ಮಾತ್ರ ಮರೆಯಬೇಡ. ನಾನೊಬ್ಬಳು ಕೋಟ್ಯಾಧೀಶ್ವರನ ತಂಗಿ ಎನ್ನುವುದು ನಿನ್ನ ನೆನಪಿನಲ್ಲಿಟ್ಟುಕೋ. ಶ್ರೀಮಂತನ ತಂಗಿ ಸಂಜೆ ಹೊತ್ತಿನಲ್ಲಿ ಮಹಡಿ ಮೇಗೆ ನಿಂತು ಪುಟ ಪುಟ ಜದ್ದು ಬರುತ್ತಿರುವ ಹರೆಯದ ಹುಡುಗರಿಗೆ ಕೈ ಮಾಡಿ ಕರೆದು ಸುಖವ ಪಡೆಯುವ ಶ್ರೀಮಂತ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಮಿಂಡುನೊಂದಿಗೆ ಓಡಿ ಹೋಗಿ ಮತ್ತೆ ಮರಳಿ ಬಂದು ಮದುವೆಯಾಗಿ ಗರತಿ ಗಂಗವ್ವನಂತೆ ಪೋಜು ಕೊಡುವ ಶ್ರೀಮಂತ ಹೆಣ್ಣುಗಳು ಎಷ್ಟಿಲ್ಲ ನಿನ್ನ ಪ್ರಪಂಚದಲ್ಲಿ. ಮೈಗೆ ಹುಷಾರಿಲ್ಲವೆಂದು ತಲೆಗೆ ಅರಿವಿ ಕಟ್ಟಿ ಮಲಗಿ ಮಿಂಡನ ಜೊತೆಗೆ ಓಡಿ ಹೋಗಿ ಬರುವ ಶ್ರೀಮಂತ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ನಾಡಿನಲ್ಲಿ. ಮಿಂಡನ ಗಾಸಾಗಾಗಿ ಗಂಡನನ್ನೇ ಕೊಂದ ಶ್ರೀಮಂತ ಸೂಳೆಯರಷ್ಟಿಲ್ಲ ಈ 21ನೇ ಶತಮಾನದಲ್ಲಿ. ಅವರಲ್ಲಿ ನೀನು ಒಬ್ಬಳೆಂದು ತಿಳಿದು ಬಾರದೆ ಬಾ, ಈ ಚಕ್ರವರ್ತಿಯ ಸೂಳೆಯಾಗಿ ಸುಖ ಕೊಡು. ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಾ ಇದ್ದಿಲ್ಲ. ನಾಚಿಕೆ ಆಗೋದಿಲ್ವೇನೋ ಈ ನಿನ್ನ ಹೇಸಿಗೆ ಜನ್ಮಕ್ಕೆ? ನಾಚಿಕೆ ನಾಗರತ್ನ? ನಾಗರತ್ನ, ರಂಬೆ ಊರ್ವಶಿ ಮೇಲಕೇರಿಗಿಂತ ಹೆಚ್ಚು ರೂಪ ಲಾವಣ್ಯ ತುಂಬಿ ದರಗಿಸಿದ ಆ ಬ್ರಹ್ಮನಿಗೆ ನಾಚಿಕೆಯಾಗಿಲ್ಲ ಅಂದಾಗ ನನ್ನ ಕೈಯಲ್ಲಿ ಸಿಕ್ಕಿದ ನಿನ್ನಂತ ಹೆಣ್ಣಿನ ದೇಹ ಸುಖ ಸವಿಯಲು ನನಗೇಕೆ ಬೇಕು ನಾಚಿಕೆ? ನನ್ನನ್ನು ಅಪ್ಪಿ ಮುದ್ದಿಸುವ. ನನ್ನ ಶೀಲದ ಸವಿಯಲು ಮುಂದಾಗಿದ್ದೆ, ಆದರೆ ನಾನು ತೊಟ್ಟಿರುವ ಎಕ್ಕಡದಿಂದ ನಿನ್ನನ್ನು ಮಾತನಾಡಿಸಬೇಕಾದಿತ್ತು. ಪುಂಡರ ಪುರುಷರ ಗಂಡನಾದ ನನಗೆ ಎಚ್ಚರ ಹೇಳುವ ಹುಚ್ಚು ಆದರದ ಎಣ್ಣೆ ಈ ಸುಂದರವಾದ ಸಂಜೆಯ ಸಮಯದಲ್ಲಿ ಹಚ್ಚು ಹಸರಿನ ಸೊಬಗನ್ನೇ ಮೈ ತುಂಬಾ ತುಂಬಿಕೊಂಡು ನಮ್ಮಂತ ಪ್ರೇಮಿಗಳಿಗೆ ಸ್ವಾಗತಿಸುತ್ತಿದೆ. ಈ ಸೃಷ್ಟಿ
ಸೊಬಗು. ಹಾಗೂ ಅಲ್ಲಿ ನೋಡು, ಆ ಗಿಡದಲ್ಲಿ ಕುಳಿತಿರುವ ಹಕ್ಕಿ ಪಕ್ಷಿಗಳು ಒಂದಕ್ಕೊಂದು ಸಿಹಿ ಸುಮ್ಮನೆ ನೀಡಿ ಸಂತೋಷದಿಂದ ಕುಣಿದಾಡುತ್ತವೆ. ಆ ಹಕ್ಕಿಗಳಂತೆ ನೀನು ಕೂಡ ಈ ರಸಿಕನ ಕೈ ಹಿಡಿದು ಕುಣಿಯಬಾರದೆ? ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಮುಜಲಿಯಲಿ ರವಿಯಾವತಿಯಲಿ ಮುಜಲಿಯಲಿ ರವಿಯಾವತಿಯಲಿ ಮಿರಮಿರ ಮಿಂಚುವೆ ಈ ರತಿಯ ರೂಪವೇ ಮಿರಮಿರ ಮಿಂಚುವೆ ಈ ರತಿಯ ರೂಪವೇ ಅನರ್ಘ್ಯ ರತ್ನವೇ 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 ಹೆಚ್ಚಾಗಿ ಹರಿವ ಹರಿವ ಈ ಹೊಳವನ ಕರಿದೆ ಕರಿದೆ ನಾನು ಕೊಡಲಾಗಿ ನಾನು ಕೊಡಲಾಗಿ ನಾನು ಕೊಡಲಾಗಿ ನಾನು ಕೊಡಲಾಗಿ ಸಮಯ ಗಳಿಗೆಯಲ್ಲಿ ಅನುರಾಗದ ಮುಖದಲ್ಲಿ ಕಾದಿದೆ ಅನುರಾಗದ ಈ ಆಶಾಲತೆಯಲ್ಲಿ ಈ ಆಶಾಲತೆಯಲ್ಲಿ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ What
ನಗುವ ನವಿಲೆ ನವಿಲೆ ಹೃದಯ ರಂಗದ ಕುಣಿಯೇ ಕುಣಿಯೇ ಹೊರತು ಹೆಚ್ಚಾಗಿದೆ ಹೊರತು ಹೆಚ್ಚಾಗಿದೆ ಹೊರತು ಹೆಚ್ಚಾಗಿದೆ ಹೊರತು ಮಾನು ಈ ಪಾದ ಪಯಣದಲ್ಲಿ ನಿನ್ನ ದರದ ನೀನು ಹೀಗೆ ತಿಳಿಸುವ ನಿನ್ನ ದರದ ನೀನು ನೀಗಿ ತಿಳಿಸುವ ಮಂದಾರ ಪುಷ್ಪವೇ ಮಂದಾರ ಪುಷ್ಪವೇ ಏನು ನಾನು ಇಷ್ಟೊತ್ತು ಕನಸು ಕಂಡಿದ್ದು ನಿಜವೇ? ನಾನು ಕನಸು ಕಂಡಿದ್ದು ನಿಮಗೂ ಗೊತ್ತಾಯ್ತಾ? ಇವಳೊಂದಿಗೆ ಹಾಡಿ ಕುಣಿದಿದ್ದು ಮತ್ತಷ್ಟು ಕೇಳಿತು ನನ್ನ ಕಾಮ. ಇಂದು ಘಟನೆ ಬಿದ್ದರೂ ಇವಳನ್ನು ಒಲಿಸಿಕೊಳ್ಳಲೇಬೇಕು. ನೋಡು ನಾಗರತ್ನ, ಕೊನೆಯದಾಗಿ ಹೇಳ್ತೀನಿ, ನೀನು ನನ್ನವಳಾಗಿ ಸುಖ ಕೊಟ್ಟರೆ ಸರಿ, ಇರದಿದ್ದರೆ ಬಲಾತ್ಕಾರದಿಂದ ನಿನ್ನನ್ನು ಹೊತ್ತೊಯ್ದು ನನ್ನ ಆಸೆ ಈಡೇರಿಸಿಕೊಳ್ಳಬೇಕಾಗುತ್ತದೆ. ಏಯ್ ಮೋಚೋ ಬಾಯ್ನ, ಈ ನಿನ್ನ ದುರಾಸೆ ಈಡೇರಲು ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲದ ಮಾತು. ಅದು ಹೇಗೆ ಸಾಧ್ಯವಿಲ್ಲ? ನಾನು ನೋಡೇ ಬಿಡುತ್ತೇನೆ. ಬಾರಲೇ ಬಾ. ಏಯ್ ಕೈ ಬಿಟ್ಟು ಮಾತನಾಡುದನ್ನ ಮೊದಲು ಕಲಿ. ನೋಡು, ಸಾವಿರ ಹಳ್ಳಿಗೆ ಸರದಾರನಾಗಿ ಮೆರೆಯುತ್ತಿರುವ ನನ್ನಣ್ಣನಿಗೆ ಅಂಥದ್ರಲ್ಲಿ ನನ್ನ ಜುಟ್ಟಿಗೆ ಕೈ ಹಾಕುವಷ್ಟು ಧೈರ್ಯ ಬಂತೇನೋ? ಕೆಟ್ಟ ಸುಳೆ, ನನ್ನ ಕೆನ್ನೆಗೆ ಬಾರಿಸಿವಿ ಆ ಶ್ರೀಮಂತ ಸುಳೆ. ಮುಗಿಯಿತು ನಿನ್ನ ಶೀಲದ ಕಥೆ. ಮನುಷ್ಯ ರೂಪದ ರಾಕ್ಷಸ, ಮೊದಲು ಕೈಬಿಡು ಈ ಶ್ರೀಮಂತ ಕುಮಾರಿಯನ್ನು. ಈ ಚಕ್ರವರ್ತಿಯ ಪ್ರೇಮ ಸಲ್ಲಾಪದಲ್ಲಿ ಬಂಡಾಯ ಎಬ್ಬಿಸಿದ ಬಹದ್ದೂರ್ ಹುಲಿ ಎಂದು ಪೈಲ್ವಾನನಂತೆ ಅಡ್ಡ ಬಂದ ನೀನ್ಯಾವನು ಹೈವಾನ್? ನಿಮ್ಮಂತ ಹಣವಂತರೆಂಬ ಹೈವಾನರ ಗಂಡದೆ ಹರಿಯುವಂತೆ ಒತ್ತು ಬುದ್ಧಿ ಕಲಿಸಲು ಸಮರಕ್ಕೆ ಸಿದ್ಧನಾಗಿ ನಿಂತ ನಿನ್ನ ಪಾಲಿನ ಯಮರಾಯ ಅಲಿಯಾಸ್ ಹುಲಿರಾಯ. ಹುಲಿರಾಯ ಬರೀ ಹುಲಿ ಅಷ್ಟೇ ಅಲ್ಲಲೇ, ನಿಮ್ಮಂತ ಡಕಾಯತರಿಗೆ ಪಟ್ಟಂಗಿ ಸಾರಿ ಸೊಟ್ಟು ಹೊಡೆದು ತಲೆ ತಟ್ಟಿ ನಿಲ್ಲುವ ಕ್ರಾಂತಿ ಹುಲಿ. ಕ್ರಾಂತಿ ಹುಲಿ ನಿನ್ನಂತೆ ಹಾಲು ಮತದ ಹಮ್ಮೀರ ಸೇಡಿಗಾಗಿ ಸಿಡಿದದ್ದ ಶಿವನಾಗ ನಾನಂದು ಈ ಚಕ್ರವರ್ತಿಯ ಕೆಣಕಲ ಬಂದರೆ ನೆಲೆ ಕಾಣದ ಇಲಿಯಾಗಿ ಸತ್ತು ಹೋಗುವಿ ಈ ಚಕ್ರವರ್ತಿಯ ಕೈಯಲ್ಲಿ. ಲೇ ಚಕ್ರವರ್ತಿ, ಕೈಲಾಗದ ಹೇಡಿಯಂತೆ ಇವಳನ್ನು ನಿನ್ನ ಕೈಗೆ ಬಿಟ್ಟು ಕೊಟ್ಟು ಹೊರಟು ಹೋಗಲು ಬಂದಿಲ್ಲ. ಈ ಕೆಚ್ಚನೆಯ ಕಣಕಣ ಹೆಣ ಬಿದ್ದರೂ ಚಿಂತೆ ಇಲ್ಲ. ನಿಮ್ಮಂತ ಧನಿಕರ ದರ್ಪಕ್ಕೆ ತುತ್ತಾಗಲು ಮುಂದಾದ ಇಂತಹ ಹರೆಯದ ಹೆಣ್ಣು ಮಕ್ಕಳ ಮಾನ ಪ್ರಾಣವನ್ನು ಕಾಪಾಡುವುದೇ ಈ ಗಂಡುಗಲಿ ಕನಕನ ಹುಟ್ಟುಗುಣ. ಹುಟ್ಟುಗುಣ ಹುಟ್ಟುಗುಣದ ಹಠ ಯೋಗಿ ಹುಲಿರಾಯ ನಾನೆಂದು
ಸಕ್ಕರೆ ನಾಡಿನಲ್ಲಿ ಸಲಗನಾದ ಈ ಚಕ್ರವರ್ತಿಗೆ ನೀ ಎದರಾದರೆ ನೆಲ ಕಾಣದ ಇಲಿಯಾಗಿ ಬಂದು ಬೀಳಿವೆ ಈ ಹಸಿದ ಹುಲಿಯ ಗವಿ ಅಲ್ಲಿ. ಕೊನೆಯದಾಗಿ ಹೇಳ್ತೇನೆ ಕನಕ, ಇಲ್ಲಿಂದ ಹೊರಟು ಹೋಗೋ. ಇದೇ ಪಿಸ್ತೂಲಿನಿಂದ ನಿನ್ನ ಎದೆಗುಂಡಿಯನ್ನು ಚೀಳಿ ಬಿಸಿ ರಕ್ತವನ್ನು ಕುಡಿದು ಬಿಟ್ಟೇನೆ. ಬಲು ಎಚ್ಚರ. ಚಕ್ರವರ್ತಿ, ನೀ ತೋರಿಸುವ ಈ ಜಿಜಿಬಿ ಪಿಸ್ತೂಲಿಗೆ ಹೆದರಲು ಈ ಕನಕನ ಕೈಲಾಗದ ಹೇಡಿಯಲ್ಲ. ನೀನು ಅವರಿವರಿಗೆ ಪಿಸ್ತೂಲು ತೋರಿಸಿ ಹೆದರಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುಡಾರಿಯಲ್ಲಲೇ. ನಿನ್ನಂತ ಪಂಡ ಶ್ರೀಮಂತರ ಶಿಖರದ ಮೇಲೆ ಕುಳಿತು ಭಂಡಾರದ ಬಾವುಟ ಹಾರಿಸುವ ಇವನು ಭೂಮಿಗೆ ಬಂದ ಭಗವಂತ ಗಂಡುಗಲಿ ಪುಂಡ ಕಲಕ. ಹೇ ಬಡ ಕುನ್ನಿ ಕನಕ, ಭಂಡಾರದ ಬಾವುಟವನ್ನೇ ಹಾರಿಸುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಗಂಡುಗಲಿ ಪುಂಡರು ಈ ಚಕ್ರವರ್ತಿಯ ಸೇಡಿನ ಚಕ್ರ ಕೋಟೆಯಲ್ಲಿ ಚಕ್ರದ ಬಳೆಯಲ್ಲಿ ಸಿಕ್ಕು ಸತ್ತು ಸುಡುಗಾಡ ಸೇರಿದ್ದಾರೆ. ಈ ಚತುರ ಚಕ್ರವರ್ತಿಯ ಕೈಯಲ್ಲಿ ಬಲು ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚ. ನಿನ್ನ ಸೇಡಿನ ಚಕ್ರಕೋಟದ ಚಕ್ರದ ಬಲೆಯಲ್ಲಿ ಸಿಕ್ಕು ಸತ್ತು ಸಾಯಲು ಚಕ್ರವ್ಯೂಹದಲ್ಲಿ ನುಗ್ಗಿ ಮರಳಿ ಬರುವುದು ಗೊತ್ತಿಲ್ಲದೆ ವೀರ ಮರಣವನ್ನಪ್ಪಿದ ಅಭಿಮನ್ಯುವಲ್ಲ ಈ ಕನಕ. ಆ ನಿನ್ನ ಚಕ್ರವ್ಯೂಹವನ್ನು ಭೇದಿಸಿ ನಿನ್ನಂತ ಬಂಡ ಶ್ರೀಮಂತರ ರುಂಡವನ್ನು ಚೆಂಡಾಡಿ ಆ ಚಕ್ರವ್ಯೂಹದ ಬಲೆಯಿಂದ ಪಾರಾಗಿ ಹದ್ದಿನಂತೆ ಹಾರಿ ಬರುವ ಇವನು ಮೂರು ಲೋಕದ ಗಂಡ ಅರ್ಜುನನಿದ್ದಂತೆ ಈ ಕನಕ. ಏ ಕನಕ, ಮಾತಿಗೆ ಮಾತು ಬೆಳೆಸಿ ಪುಂಡ ಪ್ರಚಂಡನಂದ ಹಾರಾಡಿದ ಹರಾಮ್ಕೋರ. ಇದೇ ನಿನ್ನ ಸಿಂಹದ ಗರ್ಜನೆಯನ್ನು ರೈತರ ಸಮಾವೇಶದಲ್ಲಿ ನಿನ್ನನ್ನು ಒತ್ತು ಹೊಡೆದು ಕಳಿಸಿದ ಆ ನಾಗೇಗೌಡನಿಗೆ ತೋರಿಸಬೇಕಾಗಿತ್ತು ನಿನ್ನ ಸಿಂಹದ ಗರ್ಜನೆಯನ್ನು. ಚಕ್ರವರ್ತಿ, ಮತ್ತೆ ಎತ್ತದಿರು ಆ ನಾಗೇಗೌಡನ ಕೆಟ್ಟ ಹೆಸರಲ್ಲೂ. ಮತ್ತೆ ಎತ್ತಿದರೆ ಅವನಿಗಿಂತ ಮುಂಚೆ ನಿನ್ನ ರುಂಡ ಕಡಿದು ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ನೋಡು ಚಕ್ರವರ್ತಿ, ವಿನಾಕಾರಣವಾಗಿ ಈ ಕನಕನ ಕೋಪದ ಕೆಂಡಕ್ಕೆ ಗುರಿಯಾಗಿ ಸತ್ತು ಹೋಗಬೇಡ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಅನಕ್ಷರದಲ್ಲಿಯೇ ಕಡಿದು ಕೆಡುವೆನು ಮಗನೇ ಈ ನಿನ್ನ ದೇಹವನ್ನು. ಇದು ನನ್ನ ಕುಲ ದೇವರ ಮೇಲಾಣೆ. ಕನಕ, ಇಂದು ಈ ಚಕ್ರವರ್ತಿಯ ಮಾಡುತ್ತಿರುವ ಕಾರ್ಯಕ್ಕೆ ಕಾಳಿಂಗ ಸರ್ಪನಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದು ತಿಳಿದುಕೊಳ್ಳಬೇಡ. ಇದರ ಪ್ರತೀಕಾರ ಸೇಡು ನಾನು ಈಗಲಾದರೂ ತೀರಿಸಿಕೊಳ್ಳದಿದ್ದರೆ ಮುಂದೆ ಶಿವನಾಗ ಕವಿ ಕೇಸರಿ ಹಂಪಿ ಹೊಳಿ ಬಸವಕುಮಾರ ರಚಿಸುತ್ತಿರುವ ಜೈಲಿನಲ್ಲಿ ಜನಿಸಿದ ಹೆಬ್ಬುಲಿ ನಾಟಕದಲ್ಲಿ ನಾಗೇಂದ್ರನೆಂಬ ಖಳನಾಯಕ ನಾನಾಗಿ ಬಂದು ಇವಳನ್ನು ಮೇಲೆ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಅಲ್ಲ. ಹೋಗಲೇ ಹೋಗು. ನೀನು ಹೇಳಿದ ಅದೇ ಜೈಲಿನಲ್ಲಿ ಜನಿಸಿದ ಹೆಬ್ಬುಲಿ ನಾಟಕದ ಪ್ರಯೋಗದಲ್ಲಿ ಶಿವನೆಂಬ ನಾಯಕ ನಾನಾಗಿ ಬಂದು ನಿಮ್ಮಂತಹ ಧನಿಕರ ದರ್ಪ ಅಡಗಿಸದಿದ್ದರೆ ನನ್ನ ಹೆಸರು ಖತರ್ನಾಕ್ ಕನಕನೇ ಅಲ್ಲ. ಹಾ ನಾಗರತ್ನ, ನಾನಿನ್ನು ಬರುತ್ತೇನೆ. ನಿಲ್ಲು ಕನಕ, ನಿಲ್ಲು. ಯಾಕೆ? ನೋಡಿ, ಈ ಪಾಪಿಯಿಂದ ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ನನ್ನ ಧನ್ಯವಾದಗಳು. ನಿಮ್ಮ ಧನ್ಯವಾದಕ್ಕೆ ಈ ಕನಕನ ಪ್ರತಿ ಧನ್ಯವಾದಗಳು. ನೋಡಿ ಕನಕ, ಎಂದು ನೀವು ನಮ್ಮ ಮನೆಗೆ ಬಂದು ನನ್ನ ಕೆನ್ನೆಗೆ ಮುತ್ತಿಟ್ಟರು ಅಂದೇ ಈ ನನ್ನ ಹೃದಯದಲ್ಲಿ ನಿಮಗೆ ಸ್ಥಾನವನ್ನು ಕೊಟ್ಟಿದ್ದೀನಿ. ನಾನು ನಿಮ್ಮನ್ನ ಮನಸಾರ ಪ್ರೀತಿಸ್ತಾ ಇದ್ದೀನಿ. ನೀವು ನನ್ನನ್ನು ನಿಮ್ಮ ಬಾಳ ಸಂಗಾತಿಯಾಗಿ ಮಾಡ್ಕೊಳ್ಬೇಕು ಅಂತ ನಿಮ್ಮ ಕಾಲು ಹಿಡಿದು
ಆದರೆ ನಮ್ಮಿಬ್ಬರ ಪ್ರೀತಿಗೆ ಆ ನಿನ್ನಣ್ಣ ನಾಗೇಗೌಡ ಒಪ್ಪದಿದ್ದರೆ? ನೋಡಿ, ನಮ್ಮಿಬ್ಬರ ಪ್ರೀತಿಗೆ ನಮ್ಮಣ್ಣ ಏನಾದರೂ ಒಪ್ತಿದ್ರೆ ಎಲ್ಲ ಆಸ್ತಿಯ ಹಂಗನ್ನು ತೊರೆದು ಅಣ್ಣ ಎಂಬ ಮಮತೆಯನ್ನು ಮರೆತು ನಿಮ್ಮೊಂದಿಗೆ ಬಂದು ನಿಮ್ಮ ಮನೆಯಲ್ಲಿ ಸಂತೋಷವಾಗಿ ಕಾಲ ಕಳೆದು ನಿಮ್ಮ ಮನೆಯ ಬೆಳಕನ್ನ ನಾನು ಬೆಳಗ್ತೀನಿ ಕನಕ. ನೀನೇ ಅಂಜದೆ ಅಳುಕದೆ ನನ್ನ ಕೈ ಹಿಡಿದು ಈ ಕನಕನ ರಾಣಿಯಾಗಲು ಸಿದ್ಧಳಾಗಿ ನಿಂತಿರುವೆ ಎಂದಾಗ ಹಿಂಡ ಕುರಿ ಹಾಲು ಕುಡಿದು ಮೀಸೆ ಹೊತ್ತ ಗಂಡಸಾದ ನಾನೇಕೆ ನಿನ್ನ ಕೈ ಹಿಡಿಯಲು ಸಿದ್ಧನಾಗಿ ನಿಲ್ಲಬಾರದು? ಬಾಲಾಗರತ್ನ, ಈ ಕನಕನ ಬಾಳಿಗೆ ಬೆಳಕಾಗಿ ಭೂಮಿತಾಯಣಿ ನಿನ್ನಿಷ್ಟಕನಿ, ಭೂಮಿತಾಯಣಿ ನಿನ್ನಿಷ್ಟಕನಿ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಏ ಬ್ಯೂಟಿ, ಏ ನಾಟಿ, ಭೂಮಿತಾಯಣಿ ನಿನ್ನಿಷ್ಟಕನಿ, ಭೂಮಿತಾಯಣಿ ನಿನ್ನಿಷ್ಟಕನಿ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಏ ಬ್ಯೂಟಿ, ಏ ನಾಟಿ, ಪೇಟೆ ಹೆಣ್ಣ ಬಣ್ಣ ಕಂಡೆ, ಕೊಂಚದಂಗಾಗಿ ನಾ ದೂರ ನಿಂತೆ, ಪ್ರೀತಿ ನಾನು ಅಂಟಿಕೊಂಡೆ, ಪ್ರೀತಿ ನಂಟಾಗಿ ಸಲ್ಲಾಪ ತಂದೆ. ಭೂಮಿತಾಯಣಿ ನಿನ್ನಿಷ್ಟಕನಿ, ಭೂಮಿತಾಯಣಿ ನಿನ್ನಿಷ್ಟಕನಿ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಕಣ್ಣ ನೋಟ ಆಸೆ ತಂದೆ,
ನಿನ್ನ ಸಹವಾಸ ಹಾರ್ಜಿನಂತೆ ನನ್ನ ನೀನು ನಿನ್ನ ನಾನು ನಂಬಿ ಬೆರೆಯೋಣ ಪೂಜೆ ನಿನ್ನ ದಯನೇ ನಿಮಿಷ್ಟಕನೇ ಭೂಮಿ ದಯನೇ ನಿಮಿಷ್ಟಕನೇ ಯಾಕೋ ಏನು ನಾನು ನಿನ್ನ